ಕೀರ್ತನೆ 44. ಪ್ರಸ್ತುತ ಪರಿತಾಪ. ಕೇಳಿದೆವು ಕಿವಿಯಾರೆ ದೇವ, ನೀ ಎಸಗಿದ ಘನ ಕಾರ್ಯಗಳನ್ನು. ವಿವರಿಸಿಹರು ನಮ್ಮ ಪೂರ್ವಜರು ನಿನ್ನ ಮಹತ್ಕಾರ್ಯಗಳನ್ನು. ಹೊರಗಟ್ಟಿದೆ ಪರಕೀಯರನ್ನು ನಮ್ಮ ಪೂರ್ವಜರ ನೆಲೆಗೊಳಿಸಲು. ವಿನಾಶಗೊಳಿಸಿದೆ ಅನ್ಯರನ್ನು ನಮ್ಮವರನ್ನು ವಿಕಾಸಗೊಳಿಸಲು. ನಾಡ ಗೆದ್ದುದು ನಮ್ಮವರ ಕತ್ತಿಯಲ್ಲ, ಜಯ ದೊರೆತದು ತಮ್ಮ ಭುಜಬಲದಿಂದಲ್ಲ. ಜಯ ತಂದಿತು ನಿನ್ನ ಬಲಹಸ್ತ, ನಿನ್ನ ಮುಖಕಾಂತಿ, ನಿನ್ನ ಭುಜಬಲ, ನೀ ತೋರಿದ ಅಚಲ ಪ್ರೀತಿ. ಯಾಕೋಬಿಗೆ ವಿಜಯ ಗಿಟ್ಟಿಸದಾತ, ನೀನಲ್ಲವೇ ದೇವ ನನ್ನ ಅರಸ. ಶತ್ರುಗಳನ್ನು ಸದೆಬಡಿವೆವು ನಿನ್ನ ಬೆಂಬಲದಿಂದ, ಎದುರಾಳಿಯನ್ನು ತುಳಿವೆವು ನಿನ್ನ ಆವೇಶದಿಂದ. ಬಿಲ್ಲು ಬಾಣದಲ್ಲಿ ನಾ ಭರವಸೆ ಇಡುವುದಿಲ್ಲ, ಕತ್ತಿ ಕಟ್ಟಾರಿ ನನಗೆ ರಕ್ಷಣೆ ತರುವುದಿಲ್ಲ. ಹಿಂಸಕರಿಂದ ಸಂರಕ್ಷಿಸುವಾತ ನೀನೆ, ಹಗೆಗಳಿಗೆ ಆಶಾಭಂಗ ತರುವಾತ ನೀನೆ. ನಿನ್ನಲ್ಲಿಯೇ ದೇವ ಹೆಮ್ಮೆ ಪಡುವೆವು ಸತತ, ನಿನ್ನ ನಾಮವನ್ನೇ ಸಂಕೀರ್ತಿಸುವೆವು ನಿರುತ. ಆದರೀಗ ನಮ್ಮನ್ನು ಕಡೆಗಣಿಸಿರುವೆ, ಕೈಬಿಟ್ಟಿರುವೆ. ನಮ್ಮ ಸೇನೆಗಳ ಸಂಗಡ ದೇವ ಹೊರಟು ಬರದಿರುವೆ. ಶತ್ರುಗಳಿಗೆ ಬೆಂಗೊಟ್ಟು ನಾವು ಓಡುವಂತೆ ಮಾಡಿರುವೆ. ಹಗೆಗಳು ಹಾಯಾಗಿ ಸೊತ್ತನ್ನು ಸೂರೆ ಮಾಡಬಿಟ್ಟಿರುವೆ. ನಮ್ಮನ್ನೊಪ್ಪಿಸಿರುವೆ ವಧ್ಯಸ್ಥಾನ ಕೊಯ್ದ ಕುರಿಗಳಂತೆ. ಚದರಿಸಿ ಬಿಟ್ಟಿರುವೆ ನಮ್ಮನ್ನು ಅನ್ಯಜನಾಂಗಗಳ ಮಧ್ಯೆ. ಬಿಡುಕಾಸಿಗಿಂತ ಕಡೆಗಾಣಿಸಿರುವೆ ನಿನ್ನ ಪ್ರಜೆಯನ್ನು. ಲಾಭವಿಲ್ಲದವರಂತೆ ವಿಕ್ರಯಿಸಿರುವೆ ಅದನ್ನು. ಪರರು ನಮ್ಮನ್ನು ಜರೆಯುವಂತೆ ಮಾಡಿರುವೆ, ನೆರೆಯವರ ಪರಿಹಾಸ್ಯಕ್ಕೆ ಗುರಿಪಡಿಸಿರುವೆ. ಅನ್ಯಜನ ನಮ್ಮನಣಕಿಸಿ ತಲೆಯಾಡಿಸುವಂತೆ ಮಾಡಿರುವೆ. ಅನ್ಯಾಯಕ್ಕೆ ಅಡ್ಡ ಹೆಸರಾಗುವಂತೆ ನಮ್ಮನ್ನು ಬಿಟ್ಟಿರುವೆ. ನನ್ನ ಕಣ್ಮುಂದಿದೆ ಈ ಅವಮಾನ ದಿನವೆಲ್ಲ, ಲಜ್ಜೆಯಿಂದ ನಾ ಮುಖ ಮುಚ್ಚಿಕೊಳ್ಳುವಂತಾಗಿದೆಯಲ್ಲ. ದೂಷಕರ ನಿಂದೆಗೆ ಆಸ್ಪದನಾದೆ, ದ್ರೋಹಿಗಳ ವಕ್ರ ನೋಟಕ್ಕೆ ಗುರಿಯಾದೆ. ನಿನ್ನ ಮರೆಯಲಿಲ್ಲ, ನಿನ್ನ ಒಪ್ಪಂದವನ್ನು ಮೀರಲಿಲ್ಲ. ಆದರೂ ಒದಗಿವೆಯಲ್ಲ ನಮಗೀ ಅನಾಹುತಗಳೆಲ್ಲ. ನಮ್ಮಂತರಂಗ ದೂರವಾಗಿಲ್ಲ ನಿನ್ನಿಂದ, ನಾವು ಅಗಲಲಿಲ್ಲ ನೀನು ತೋರಿದ ಮಾರ್ಗದಿಂದ. ಆದರೂ ನಮ್ಮನ್ನು ತಂದು ನಾಯಿ ನರಿಗಳ ಪಾಲಾಗಿಸಿರುವೆ, ಕಾರ್ಗತ್ತಲೆಮ್ಮನು ಸುತ್ತುವರಿಯುವಂತೆ ಮಾಡಿರುವೆ. ನಮ್ಮ ದೇವನ ನಾಮವನ್ನು ಮರೆತಿದ್ದೆವಾದರೆ, ಅನ್ಯ ದೇವರಿಗೆ ನಾವು ಕೈ ಮುಗಿದಿದ್ದೆವಾದರೆ, ದೇವ ನಿನಗದು ಬಯಲಾಗದಿರುತ್ತಿತ್ತೆ. ನಮ್ಮೆದೆ ಗುಟ್ಟು ನಿನಗೆ ತಿಳಿಯದಿರುತ್ತಿತ್ತೆ. ಎಣಿಕೆಯಾಗಿಹೆವು ಕೊಯ್ಗುರಿಗಳಂತೆ ನಾವೆಲ್ಲ, ಬಲಿಯಾಗುತ್ತಿಹೆವು ನಿನ್ನ ನಿಮಿತ್ತವೇ ದಿನವೆಲ್ಲ. ಪ್ರಭು ಎದ್ದೇಳು, ನಿದ್ರಿಸಬೇಡ, ನಮ್ಮನ್ನು ಎಂದೆಂದಿಗೂ ತೊರೆಯಬೇಡ. ಮರೆಸಿಕೊಂಡಿರುವೆಯೇಕೆ ನಿನ್ನ ಮುಖವನ್ನು, ಮರೆತಿರುವೆಯೇಕೆ ನಮ್ಮ ಹಿಂಸೆ ಬಾಧೆಯನು. ಮಣ್ಣು ಪಾಲಾಗಿದೆ ನಮ್ಮ ಪ್ರಾಣ, ನೆಲ ಕಚ್ಚಿಕೊಂಡಿದೆ ನಮ್ಮ ದೇಹ. ಎದ್ದು ಬಂದು ಪ್ರಭು ನಿನ್ನ ನೆರವನ್ನೊದಗಿಸು, ನಿನ್ನ ಛಲ ಪ್ರೇಮದಿಂದ ನಮ್ಮನ್ನು ಉದ್ಧರಿಸು.